ಹೆಲೋ ಫ್ರೆಂಡ್ಸ್, ವೆಲ್ಕಮ್ ಟು ಮೈ ಕುಕಿಂಗ್ ಚಾನಲ್. ಇವತ್ತು ನಾನು ಮೈಕ್ರೋವೇವ್ ಓವನ್ನಲ್ಲಿ ಸಾಬುದಾನ ಕಿಚಡಿ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಗ್ಯಾಸ್ ಮೇಲೆ ಮಾಡ್ಕೊಂಡಾಗ ಹೇಗಾಗುತ್ತೋ ಸಾಬುದಾನ ಕಿಚಡಿ, ಸೇಮ್ ಅದೇ ಥರ ಮೈಕ್ರೋವೇವ್ ಓವನ್ನಲ್ಲಿ ಕೂಡ ಮಾಡ್ಕೋಬಹುದು. ಈ ಥರ ಮಾಡಿಕೊಂಡ್ರೆ ಸಾಬುದಾನ ಕಿಚಡಿ ಉಂಡೆ ಆಗೋದೇ ಇಲ್ಲ. ನಾನ್ ಸ್ಟಿಕ್ಕಿಯಾಗಿ ಪರ್ಫೆಕ್ಟ್ ಸಾಬುದಾನ ಕಿಚಡಿ ಮೈಕ್ರೋವೇವ್ ಓವನ್ನಲ್ಲಿ ಮಾಡ್ತಾಯಿದ್ದೀನಿ. ಮಾಡಲು ಬೇಕಾಗಿರುವ ಇಂಗ್ರೀಡಿಯೆಂಟ್ಸ್ ನೋಡೋಣ. ಅರ್ಧ ಟೇಬಲ್ ಸ್ಪೂನಷ್ಟು ಖಾರದ ಪುಡಿ, ಅರ್ಧ ಟೇಬಲ್ ಸ್ಪೂನ್ ಅರಶಿಣ, 1 ಟೇಬಲ್ ಸ್ಪೂನ್ ಜೀರಿಗೆ, 1 ಟೇಬಲ್ ಸ್ಪೂನ್ ಹಸಿಶುಂಠಿ ಜಜ್ಜಿಟ್ಕೊಂಡಿದ್ದೀನಿ, 2 ಹಸಿಮೆಣಸಿನ್ಕಾಯಿ ಕಟ್ ಮಾಡಿಟ್ಕೊಂಡಿದ್ದೀನಿ, ಅರ್ಧ ನಿಂಬೆಹಣ್ಣು, 4-5 ಕರಿಬೇವಿನ ಎಲೆ, ಇದು ಆಪ್ಷನಲ್, ಬೇಕಿದ್ರೆ ಹಾಕ್ಕೊಳ್ಳಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, 2 ಟೇಬಲ್ ಸ್ಪೂನಷ್ಟು ಎಣ್ಣೆ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು. 1 ಕಪ್ ಸಾಬುದಾನ ತೊಗೊಂಡಿದ್ದೀನಿ. ದಪ್ಪ ಅಥವಾ ಸಣ್ಣಗಿರೋ ಸಾಬುದಾನ ಯಾವುದಾದ್ರೂ ತೊಗೋಬೋದು. ಅರ್ಧ ಕಪ್ಪಷ್ಟು ಶೇಂಗಾ ಪುಡಿ ತೊಗೊಂಡಿದ್ದೀನಿ. ಶೇಂಗಾ ಹುರಿದು ಪುಡಿ ಮಾಡ್ಕೊಂಡಿದ್ದೀನಿ. ಪೂರ್ತಿ ಸಣ್ಣ ಪುಡಿ ಮಾಡ್ಕೋಬಾರ್ದು. ಈ ಥರ ಕಾಳು ಕಾಳಾಗಿ ಸ್ವಲ್ಪನೇ ಪುಡಿ ಮಾಡ್ಕೋಬೇಕು. ತಿಂತಾ ಇದ್ದರೆ ಬಾಯಿಗೆ ಸಿಗ್ತಾ ಇರಬೇಕು. ಈ ಥರ ದಪ್ಪ ಪುಡಿ ಮಾಡ್ಕೊಂಡಿದ್ದೀನಿ. ಬೌಲ್ಗೆ 1 ಕಪ್ ಸಾಬುದಾನ ಹಾಕ್ಕೊತಾ ಇದ್ದೀನಿ. ದಪ್ಪಗಿರೋ ಸಾಬುದಾನ ಯೂಸ್ ಮಾಡ್ತಾ ಇದ್ದೀನಿ. ಇದಕ್ಕೆ ನೀರು ಹಾಕ್ಕೊಂಡು ಒಂದು ಸಾರಿ ಚೆನ್ನಾಗಿ ತೊಳಿತಾ ಇದ್ದೀನಿ. ಸಾಬುದಾನ ಟೇಸ್ಟಿ ಆಗಬೇಕು ಅಂದರೆ ಸಾಬುದಾನ ನೆನೆಸೋದೇ ಒಂದು ಟ್ರಿಕ್ ಇದೆ. ಅದೇನು ಅಂತ ನೆಕ್ಸ್ಟ್ ಹೇಳ್ತೀನಿ. ತೊಳೆದಿರೋ ನೀರನ್ನು ತೆಗೆದು 1 ಕಪ್ ಸಾಬುದಾನಗೆ 1/3 ಕಪ್ಪಷ್ಟು ನೀರು ಹಾಕ್ಕೊತಾ ಇದ್ದೀನಿ. ನೀರು ಹಾಕ್ಕೊಳ್ಳೋದೇ ಮೇನ್ ಇಂಪಾರ್ಟೆಂಟ್ ಇದರಲ್ಲಿ. 1 ಕಪ್ ಸಾಬುದಾನ ತೊಗೊಂಡ್ರೆ 1 ಕಪ್ ಕಮ್ಮಿ ಅಳತೆಯಲ್ಲಿ ನೀರನ್ನು ಹಾಕ್ಕೋಬೇಕು. ನೀರು ಹಾಕ್ಕೊಳ್ಳೋದೇ ಒಂದು ಟ್ರಿಕ್ ಇದರಲ್ಲಿ. ದಪ್ಪಗಿರೋ ಸಾಬುದಾನ ತೊಗೊಂಡಿರೋದ್ರಿಂದ 6ರಿಂದ 8 ಗಂಟೆ ನೆನೆಸ್ಕೊತಾ ಇದ್ದೀನಿ. ಸಣ್ಣಗಿರೋ ಸಾಬುದಾನ ತೊಗೊಂಡ್ರೆ 2ರಿಂದ 3 ಗಂಟೆ ನೆನೆಸ್ಕೊಂಡ್ರೆ ಸಾಕಾಗುತ್ತೆ. ಎಲ್ಲ ಸಾಬುದಾನ ನೀರಲ್ಲಿ ಮುಳುಗೋ ಥರ ಅಡ್ಜಸ್ಟ್ ಮಾಡ್ತಾ ಇದ್ದೀನಿ. ನೀರು ಕಮ್ಮಿ ಹಾಕಿರೋದ್ರಿಂದ ಸಾಬುದಾನ ಒಂದೊಂದು ಕಾಳು ಪರ್ಫೆಕ್ಟಾಗಿ ನೆಂದಿರುತ್ತೆ. ಇದನ್ನು 8 ಗಂಟೆ ನೆನೆಸಿಟ್ಕೊತಾ ಇದ್ದೀನಿ. ಈಗ 8 ಗಂಟೆ ಆಗಿದೆ. ನೋಡೋಣ ಎಷ್ಟು ಚೆನ್ನಾಗಿ ನೆಂದಿದೆ ಅಂತ. ನೋಡ್ತಾ ಇದ್ದೀರಲ್ಲ ಎಷ್ಟು ಪರ್ಫೆಕ್ಟಾಗಿ ನೆಂದಿದೆ ಅಂತ. ಹೇಗೆ ಮಾಡೋದು ಅಂತ ನೋಡೋಣ. ಗಾಜಿನ ಬೌಲ್ಗೆ 2 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊತಾ ಇದ್ದೀನಿ. ಮೈಕ್ರೋವೇವ್ ಸೇಫ್ ಕಂಟೈನರ್ ಬೌಲ್ ಇದು. ಎಣ್ಣೆ ಹಾಕ್ಕೊಂಡಾದಮೇಲೆ ಓವನ್ನಲ್ಲಿ 2 ನಿಮಿಷ ಬಿಸಿ ಮಾಡ್ಕೊತಾ ಇದ್ದೀನಿ. ಟೈಮಿಂಗ್ನ ಸೆಟ್ ಮಾಡಿಕೊಂಡು ಬಿಸಿ ಮಾಡ್ಕೊಳ್ಳಿ. ಮೈಕ್ರೋವೇವ್ಗೆ ಯೂಸ್ ಮಾಡೋಂತಹ ಬೌಲ್ಗಳು ಸಪ್ರೇಟಾಗಿ ಸಿಗ್ತವೆ. 2 ನಿಮಿಷ ಎಣ್ಣೆ ಬಿಸಿಯಾಗಿದೆ. ಇದನ್ನು ತೆಗೆದು 1 ಟೇಬಲ್ ಸ್ಪೂನಷ್ಟು ಜೀರಿಗೆ ಹಾಕ್ಕೊತಾ ಇದ್ದೀನಿ. ಜೀರಿಗೆ ಹಾಕ್ಕೊಂಡಾದಮೇಲೆ 2 ನಿಮಿಷ ಓವನ್ನಲ್ಲಿಟ್ಟು ಹೀಟ್ ಮಾಡ್ತಾ ಇದ್ದೀನಿ. ಜೀರಿಗೆ ಹೀಟ್ ಆಗಿದೆ. ಇದನ್ನು ತೆಗಿತಾ ಇದ್ದೀನಿ. ಇದಕ್ಕೆ 2 ಕಟ್ ಮಾಡ್ಕೊಂಡಿರೋ ಹಸಿಮೆಣಸಿನ್ಕಾಯಿ ಮತ್ತು 1 ಟೇಬಲ್ ಸ್ಪೂನಷ್ಟು ಹಸಿ ಶುಂಠಿ ಜಜ್ಜಿ ಹಾಕ್ಕೊತಾ ಇದ್ದೀನಿ. ಇದನ್ನು ಮಿಕ್ಸ್ ಮಾಡಿಕೊಂಡು ಓವನ್ನಲ್ಲಿ ಇಟ್ಟು ಗಾಜಿನ ಪ್ಲೇಟನ್ನು ಮುಚ್ಚಿ 3 ನಿಮಿಷ ಹೀಟ್ ಮಾಡ್ತಾ ಇದ್ದೀನಿ. ಪ್ಲೇಟ್ ಮುಚ್ಚಿ ಹೀಟ್ ಮಾಡೋದ್ರಿಂದ ಒಳಗಡೆ ಚೆನ್ನಾಗಿ ಕುದಿಯುತ್ತೆ. ಯಾರ ಹತ್ರ ಓವನ್ ಇದೆಯೋ ಅವರಿಗೆ ಈ ರೆಸಿಪಿ ಯೂಸ್ಫುಲ್ ಆಗುತ್ತೆ. 3 ನಿಮಿಷ ಬೆಂದಿದೆ. ಇದನ್ನು ತೆಗೆದು ನೆನೆಸ್ಕೊಂಡಿರೋ ಸಾಬುದಾನ ಹಾಕ್ಕೊತಾ ಇದ್ದೀನಿ. ಅರ್ಧ ಟೇಬಲ್ ಸ್ಪೂನ್ ಖಾರದ ಪುಡಿ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ಅರ್ಧ ಕಪ್ಪಷ್ಟು ಶೇಂಗಾ ಪುಡಿ ಹಾಕ್ಕೊತಾ ಇದ್ದೀನಿ. ಇದನ್ನು ಎಲ್ಲ ಸಾಬುದಾನ ಜೊತೆ ಮಿಕ್ಸ್ ಮಾಡ್ತಾ ಇದ್ದೀನಿ. ಇಲ್ಲಿ ಅರಶಿಣ ಹಾಕ್ಕೊತಾ ಇಲ್ಲ. ಇಂಗ್ರೀಡಿಯೆಂಟ್ಸಲ್ಲಿ ಅರಶಿಣ ತೋರಿಸಿದ್ದೆ, ನಾನು ಇಲ್ಲಿ ಹಾಕ್ಕೊತಾ ಇಲ್ಲ. 4-5 ಟೇಬಲ್ ಸ್ಪೂನಷ್ಟು ನೀರನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಓವನ್ನಲ್ಲಿ ಮಾಡ್ತಿರೋದ್ರಿಂದ ನೀರು ಯೂಸ್ ಮಾಡ್ತಾ ಇದ್ದೀನಿ. ನೀರು ಹಾಕೋದ್ರಿಂದ ಸಾಬುದಾನ ಒಳಗಡೆ ಚೆನ್ನಾಗಿ ಕುದಿಯುತ್ತೆ. ಇದಕ್ಕೆ ಒಂದು ತಟ್ಟೆಯನ್ನು ಮುಚ್ಚಿ ಓವನ್ನಲ್ಲಿ 3 ನಿಮಿಷ ಹೀಟ್ ಮಾಡ್ತಾ ಇದ್ದೀನಿ. ಓವನ್ ಇಲ್ಲದೆ ಇರೋರು ಗ್ಯಾಸ್ ಮೇಲೆ ಕೂಡ ಮಾಡ್ಕೋಬಹುದು. ಸಾಬುದಾನ ಕಿಚಡಿ ರೆಸಿಪಿ ನನ್ನ ಚಾನಲಲ್ಲಿ ಶೇರ್ ಮಾಡಿದ್ದೀನಿ. ಆವತ್ತು ನಾನು ಗ್ಯಾಸ್ ಮೇಲೆ ಮಾಡಿದ್ದೆ. ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಹಾಕಿರ್ತೀನಿ. ಯಾರಾದರೂ ನೋಡಿಲ್ಲ ಅಂದರೆ ನೋಡ್ಕೋಬೋದು. 3 ನಿಮಿಷ ಟೈಮಿಂಗ್ನ ಸೆಟ್ ಮಾಡಿಕೊಂಡು ಹೀಟ್ ಮಾಡ್ತಾ ಇದ್ದೀನಿ.
ಈಗ 3 ನಿಮಿಷ ಆಗಿದೆ. ಇದನ್ನು ತೆಗೆದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊತಾ ಇದ್ದೀನಿ. 1 ಟೇಬಲ್ ಸ್ಪೂನಷ್ಟು ನಿಂಬೆಹಣ್ಣಿನ ರಸ ಹಾಕ್ಕೊಂಡು ಮಿಕ್ಸ್ ಮಾಡ್ತಾ ಇದ್ದೀನಿ. ಓವನ್ನಲ್ಲಿ ಮಾಡಿರೋದ್ರಿಂದ ಒಳಗಡೆ ಇನ್ನೂ ಹೀಟ್ ಇರುತ್ತೆ. ಮಿಕ್ಸ್ ಆದಮೇಲೆ ಇದನ್ನು ಮುಚ್ಚಿ 5 ನಿಮಿಷ ತಣ್ಣಗಾಗಲು ಇಟ್ಕೊತಾ ಇದ್ದೀನಿ. ಓವನ್ನಲ್ಲಿ ಮಾಡಿರೋ ಯಾವುದೇ ಡಿಶ್ ಆಗಿರಲಿ 5 ನಿಮಿಷ ಮುಚ್ಚಿಟ್ಟು ಆಮೇಲೆ ತಿನ್ನಬೇಕು. ಮೈಕ್ರೋವೇವ್ ಸಾಬುದಾನ ಕಿಚಡಿ ರೆಡಿಯಾಗಿದೆ. ನೀವು ಕೂಡ ಟ್ರೈ ಮಾಡಿ. ಮೈಕ್ರೋವೇವ್ ರೆಸಿಪಿ ಎಕ್ಸ್ಪೀರಿಯನ್ಸ್ ಕಮೆಂಟ್ ಬಾಕ್ಸಲ್ಲಿ ಶೇರ್ ಮಾಡಿ. ಶಿವರಾತ್ರಿ ಹಬ್ಬಕ್ಕೆ ಉಪವಾಸ ಮಾಡೋರು ಮಿಸ್ ಮಾಡದೆ ಈ ಸಾಬುದಾನ ರೆಸಿಪಿ ಟ್ರೈ ಮಾಡಿ. ಹೊಸದಾಗಿ ನನ್ನ ಚಾನಲ್ ನೋಡ್ತಿದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಹೇಳಿರೋ ಟ್ರಿಕ್ಕನ್ನು ಯೂಸ್ ಮಾಡಿ ಪರ್ಫೆಕ್ಟ್ ಸಾಬುದಾನ ಕಿಚಡಿ ಎಂಜಾಯ್ ಮಾಡಿ. ಮತ್ತೆ ಸಿಗ್ತೀನಿ ಮತ್ತೊಂದು ರೆಸಿಪಿಯೊಂದಿಗೆ. ಥ್ಯಾಂಕ್ಸ್ ಫಾರ್ ವಾಚಿಂಗ್.